ಬಸವ ಜಯಂತಿಯ ಶುಭಾಶಯಗಳೊಂದಿಗೆ ಅನಂತ ಶರಣಾರ್ಥಿಗಳು. ಕವನದ ಶೀರ್ಷಿಕೆ ಅಣ್ಣ. ಅಣ್ಣ ಎನ್ನಣ್ಣ ಬಸವಣ್ಣ, ನನಗಾಗಿ ನೀನು ಮನೆ ಮಠ ಬಿಟ್ಟಣ್ಣ, ಮೌಢ್ಯತೆಯ ತೊರೆದು ಬಯಲಾದೆ ಅಣ್ಣ. ನಾನಿಲ್ಲಿ ನಿಲ್ಲಲು ಕಾರಣನು ನೀನಣ್ಣ, ನೀನಂದೆ ಕಪಿಲ ಸಿದ್ಧ ಅಣ್ಣ. ನಾನಿಂದು ಬೆಳೆಯ ಕಳೆಯಾಗಿರುವೆ ಜಾಹೀರಾತುಗಳಲ್ಲಿ ಅಣ್ಣ. ಹೆಣ್ಣ ಭಾವಕ್ಕೆ ದಿವಿಗೆ ಹಿಡಿದವನು ನೀನಣ್ಣ, ನೀನಿರದೆ ಈ ಗೋಳು ಕೇಳುವರು ಯಾರಣ್ಣ. ಮತ್ತೊಮ್ಮೆ ಬಾರಣ್ಣ ಕ್ಷುಲ್ಲಕ ಮತಿಯ ಮತ್ತ ಕಳೆಯಣ್ಣ, ಎನ್ನ ಅತ್ತಿಯ ಚಿತ್ತಕ್ಕೆ ಕಲ್ಪವೃಕ್ಷದ ನೀರ ಸುರಿಯಣ್ಣ, ವಚನ ವಾಚನಕ್ಕೆ ಸೀಮಿತ ಆಗಿಹುದು ನೋಡಣ್ಣ. ನಿನ್ನುದಯದಿಂದ ನಮ್ಮ ನಾಯಕನು ನೀನಣ್ಣ, ತಡವಾಗಿಯಾದರೂ ಸಂಭ್ರಮಿಸಿದ ಸಮಾಧಾನ ನಮದಣ್ಣ, ಸಂಸ್ಕೃತಿ ನಾಯಕ ಎಂದೇವಣ್ಣ. ನೀ ತೋರಿದೆ ಧರ್ಮದಿ ದಯ ಅಣ್ಣ, ಎನ್ನುತ್ತಿಹೆವು ನಾವೆಂದು ವೀರಶೈವ ಲಿಂಗಾಯತವಣ್ಣ. ನೀ ಕಟ್ಟಿದೆ ಸಮತೆಯ ಅನುಭವ ಮಂಟಪವಣ್ಣ, ಜಾತಿಗೊಂದು ಮಠ ಮಂದಿರ ಕಟ್ಟಿದೆವು ನಾವಣ್ಣ, ನಾವೆಂದು ಅರ್ಧಮತಿಗಳೇ ಅಣ್ಣ. ನಿನ್ನ ಅರಿತು ಅರಿಯದ ಮತಮತಿಗಳೇ ಅಣ್ಣ, ಜಗದ ಉಸಿರ ಕೊನೆವರೆಗೂ ಹಸಿರ ಹೆಸರ ಹೊಳಪನೆನದಣ್ಣ. ಮತ್ತೊಮ್ಮೆ ಹುಟ್ಟಿ ಬಾರಣ್ಣ, ನೀನಿರದೆ ಈ ಗೋಳು ಕೇಳುವರು ಯಾರಣ್ಣ. ಧನ್ಯವಾದಗಳು.